ಹಾಯ್ ಫ್ರೆಂಡ್ಸ್, ಇದುವರೆಗೂ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಪಕ್ಕದಲ್ಲಿ ಬರೋವಂಥ ಒಂದು ಬೆಲ್ ಐಕಾನನ್ನು ಟ್ಯಾಪ್ ಮಾಡೋದ್ರಿಂದ ನಾನು ಮಾಡೋವಂಥ ವೀಡಿಯೋಸನ್ನು ನೀವು ಮಿಸ್ ಮಾಡದೆ ನೋಡ್ಬೋದು. ಹಲೋ ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಕಾರ್ತಿಕ್ ಆ್ಯಂಡ್ ವೆಲ್ಕಮ್ ಟು ಕನ್ನಡ ಟೆಕ್ ಆ್ಯಂಡ್ರಾಯ್ಡ್ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಆಸಮ್ ಟ್ರಿಕ್ಕನ್ನು ತಿಳಿಸ್ಕೊಡ್ತೀನಿ. ಸೊ ನೀವಾದರೆ ತುಂಬ ವಾರಕ್ಕೊಂದ್ಸತಿ, ಅದೇ ರೀತಿಯಾಗಿ ತಿಂಗಳಿಗೊಂದ್ಸತಿ ರಿಂಗ್ಟೋನ್ಸನ್ನು ಚೇಂಜ್ ಮಾಡ್ತಿರ್ತೀರ. ಸೊ ಅದೇ ಅಲ್ಲದೆ ಈ ಒಂದು ರಿಂಗ್ಟೋನ್ಸನ್ನು ಇಟ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಜನರು ಕೇಳ್ತಾರೆ ಹೇಗೆ ಸೆಟ್ ಮಾಡ್ಕೊಂಡು ಈ ಒಂದು ರಿಂಗ್ಟೋನ್ ಅಂತ ಹೇಳಿಬಿಟ್ಟು. ಸೊ ಆ ರೀತಿಯಾದಂತಹ ರಿಂಗ್ಟೋನ್ ಆದರೆ ಇದರಲ್ಲಿ ಸಿಗುವಂಥದ್ದು. ಹೇಗೆ ಇದನ್ನು ಡೌನ್ಲೋಡ್ ಮಾಡಿಕೊಂಡು ನಮ್ಮ ಮೊಬೈಲಲ್ಲಿ ರಿಂಗ್ಟೋನ್ ಆಗಿ ಸೆಟ್ ಮಾಡ್ಕೊಳ್ಳೋದು ಅಂತ ಕೇಳ್ತೀರಾ ಅಂದರೆ, ಸೊ ಅದನ್ನೇ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಿಯರ್ ಆಗಿ ಆ್ಯಂಡ್ ಡೀಟೇಲ್ಡ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಒಂದು ಚಿಕ್ಕ ರಿಕ್ವೆಸ್ಟ್ ಫ್ರೆಂಡ್ಸ್, ದಯವಿಟ್ಟು ಈಗಲೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕ್ ನಮ್ಮನ್ನು ಮೋಟಿವ್ ಮಾಡುತ್ತೆ, ಇದೇ ಥರದ ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಇಲ್ಲಿ ಕೆಳಗೆ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ನಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಸೆಕ್ಷನಲ್ಲಿ ಬಂದು ಇಲ್ಲಿ ನನಗೆ ಕಾಮೆಂಟ್ ಮಾಡಿ, ಪ್ರತಿಯೊಬ್ಬರು ಕಾಮೆಂಟ್ ಮಾಡಬೇಕಾಗುತ್ತೆ. ರಿಂಗ್ ಟೋನ್ ಅಂತ ಕಾಮೆಂಟ್ ಮಾಡಿ, ರಿಂಗ್ ಟೋನ್ಸ್ ಅಂತ ಕಾಮೆಂಟ್ ಮಾಡಿ ನನಗೆ ಸೆಂಡ್ ಮಾಡಿ ಫ್ರೆಂಡ್ಸ್. ಈಗ ಟಾಪಿಕ್ನ ಕಡೆಗೆ ಬರೋದಾದರೆ, ಹೇಗಪ್ಪ ನಮ್ಮ ಮೊಬೈಲ್ನಲ್ಲಿ ಡಿಫ್ರೆಂಟ್ ಕೈಂಡ್ಸ್ ಆಫ್ ರಿಂಗ್ ಟೋನ್ಸನ್ನು ಸೆಟ್ ಮಾಡ್ಕೊಳ್ಳೋದು ಅಂತ ಕೇಳ್ತೀರಾ ಅಂದರೆ, ಸೊ ನಾನಾದರೆ ಮತ್ತೆ ತಿಳಿಸ್ಕೊಡ್ತೀನಿ ಹೇಗೆ ಬರೋದು ಈ ಒಂದು ಪೇಜ್ಗೆ ಅಂತ ಹೇಳಿಬಿಟ್ಟು. ಸೊ ಇಲ್ಲಾದರೆ ನೀವು ಗಮನಿಸ್ತಿರ್ಬೋದು, ಈ ಒಂದು ಪೇಜ್ಗಾದರೆ ಬಂದರೆ ಇಲ್ಲಾದರೆ ನೋಡ್ಬೋದು ಹಿಂದಿ ನೇಮ್ ರಿಂಗ್ ಟೋನ್ಸ್ ಅಂತ, ಐಫೋನ್ ರಿಂಗ್ ಟೋನ್ಸ್, ಸಿಕ್ಕಾಪಟ್ಟೆ ರಿಂಗ್ ಟೋನ್ಸ್ ಆದರೆ ಇರುವಂಥದ್ದು. ಹೌದು, ಈ ಒಂದು ಅಂದರೆ ಈ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಬರೋಬ್ಬರಿ 1000ಕ್ಕಿಂತ ಹೆಚ್ಚು ರಿಂಗ್ ಟೋನ್ಸ್ ಆದರೆ ಅವೈಲೇಬಲ್ ಆಗಿರುವಂಥದ್ದು. ಸೊ ಇಲ್ಲಿ ನೀವು ಸರ್ಚ್ ಮಾಡಿ ಸಹ ನೀವು ಅದನ್ನೇ ನೋಡ್ಬೋದು. ಸೊ ನಾನು ಈಗ ನಿಮ್ಗೆ ಜಸ್ಟ್ ತೋರಿಸ್ಲಿಕ್ಕೆ ಅಂತ ಹೇಳಿ ಕನ್ನಡ ಅಂತ ಸರ್ಚ್ ಮಾಡ್ತೀನಿ. ಸೊ ಸರ್ಚ್ ಮಾಡಿದ ತಕ್ಷಣ ಕನ್ನಡ ರಿಂಗ್ ಟೋನ್ಸ್ ಆದರೆ ಇಲ್ಲಿ ಬರುತ್ತೆ. ನೀವು ಅದರಲ್ಲಿ ನೋಡ್ಬೋದು. ಇದನ್ನು ಹೇಗೆ ನಮ್ಮ ಮೊಬೈಲ್ನಲ್ಲಿ ಈಗ ಸೆಟ್ ಮಾಡ್ಕೊಳ್ಳೋದು ಅಂತ ಕೇಳ್ತೀರಾ ಅಂದರೆ, ಸೊ ಇದನ್ನು ಕ್ಲಿಕ್ ಮಾಡಿ, ಒನ್ಸ್ ಕ್ಲಿಕ್ ಮಾಡಿದ ತಕ್ಷಣ ಈ ಒಂದು ಪೇಜ್ಗೆ ಆದರೆ ಬರುತ್ತೆ. ಸೊ ಇಲ್ಲಾದರೆ ನೋಡ್ಬೋದು, ಬೇಕು ಅಂತ ಹೇಳಿದ್ರೆ ಇಲ್ಲಿ ಡೌನ್ಲೋಡ್ ಸಹ ಮಾಡ್ಕೊಬೋದು, ಅಂದರೆ ಲೈಕ್ ಸಹ ಮಾಡ್ಬೋದು, ಮತ್ತು ಇಲ್ಲಿ ಪ್ಲೇ ಮಾಡಿ ಸಹ ನೋಡ್ಬೋದು. ಕಾಪಿರೈಟ್ ಇಶ್ಯೂಸಿಂದ ನಾನು ಅದರ ಪ್ಲೇ ಮಾಡಲಿಕ್ಕೆ ಹೋಗ್ತಿಲ್ಲ. ಸೊ ಆ ಒಂದು ರೀಸನ್ಗಾಗಿ ಸೊ ರಿಂಗ್ ಟೋನ್ಸ್ ಎಲ್ಲ ಸಹ ಸೂಪರ್ಬ್ ಆಗಿರುತ್ತೆ. ಇಲ್ಲಿಂದ ನೀವು ಬೇಕಾದರೆ ಡೌನ್ಲೋಡ್ ಸಹ ಮಾಡ್ಕೊಬೋದು. ಸೊ ಇಲ್ಲಿ ಸಹ ಡೌನ್ಲೋಡ್ ಇರುತ್ತೆ. ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ನಲ್ಲಿ ನಾರ್ಮಲಾಗಿ ಡಿಫಾಲ್ಟಾಗಿ ಸೆಟ್ ಮಾಡ್ಕೊಳ್ಳಿ ರಿಂಗ್ ಟೋನ್ ಆದರೆ. ಇದೇ ಥರ ಅಲ್ಲದೆ ಸಿಕ್ಕಾಪಟ್ಟೆ ನಿಮಗೆ ರಿಂಗ್ ಟೋನ್ ಸಹ ಇಲ್ಲಾದರೆ ಅವೈಲೇಬಲ್ ಆಗಿರುತ್ತೆ. ನಿಮಗೆ ಡಿವೋಷ್ನಲ್ ಬೇಕು ಅಂದರೆ ದೇವರ ಒಂದು ಇದನ್ನು ಬೇಕು ಅಂತ ಕೇಳಿದ್ರೆ ಸಹ ಇಲ್ಲಾದರೆ ನಿಮಗೆ ಸಿಗುತ್ತೆ. ಸೊ ಒಂದು ಕ್ಯಾಟಗರಿ ಮೇಲೆ ಕ್ಲಿಕ್ ಮಾಡಿದ್ರೆ ಅಂತ ಹೇಳಿದರೆ ಸಾಕು, ಡಿವೋಷ್ನಲ್ ಸಾಂಗ್ ಸಹ ಇಲ್ಲಾದರೆ ಗಣಪತಿದಾಗಿರ್ಬೋದು. ಸೊ ಈ ಥರ ಅಂದರೆ ಡಿವೋಷ್ನಲ್ ಸಾಂಗ್ ಸಹ ನಿಮಗೆ ಸಿಗುತ್ತೆ. ಸೊ ಗೈಸ್, ಈಗ ಈ ಒಂದು ವೆಬ್ಸೈಟ್ಗೆ ಹೇಗೆ ಬರೋದು ಅಂತ ಕೇಳ್ತೀರಾ ಅಂದರೆ, ಈಗ ನೋಡ್ತಿರುವಂತಹ ವಿಡಿಯೋ ಟೈಟಲ್ ಮೇಲೆ ಕ್ಲಿಕ್ ಮಾಡಿ. ಟೈಟಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಾದರೆ ಓಪನ್ ಆಗುತ್ತೆ. ಈ ಒಂದು ಜಾಗದಲ್ಲಿ ಇಲ್ಲಿ ಫಾಲೋ ಮೈ ಇನ್ಸ್ಟಾಗ್ರಾಮ್ ಅಂತ ಇದೆಯಲ್ಲ, ಸೊ ಈ ಒಂದು ಜಾಗದಲ್ಲಾದರೆ ನಾನು ವೆಬ್ಸೈಟ್ ಲಿಂಕ್ ಅಂತ ಹೇಳಿಬಿಟ್ಟು ಸಹ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದರೆ ಆ ಒಂದು ವೆಬ್ಸೈಟ್ಗೆ ಬರ್ತೀರಾ. ಸೊ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಸಹ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಆಗಿ ಮೆಸೇಜ್ ಮಾಡಿದ್ರೆ ಖಂಡಿತ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ತಿಳಿತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಾದರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಆಲಲ್ಲಿ ಇಟ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಕನ್ನಡವನ್ನು ಮಾತನಾಡೋಣ, ಕನ್ನಡವನ್ನು ಬೆಳೆಸೋಣ.